ಅಧಿಕಾರ ಉಂಟು. ಭೀಷ್ಮ ಅಂಬೆ ಆಡುವಂತಹ ಮಾತನ್ನು ಸರಿಯಾಗಿ ನೆನಪಿಟ್ಟುಕೋ, ಸರಿಯಾಗಿ ನೆನಪಿಟ್ಟುಕೋ. ನನ್ನನ್ನು ಸೋಲಿಸುವ ಗಂಡು ಮಕ್ಕಳು ಪ್ರಪಂಚದಲ್ಲಿಲ್ಲ, ಹೆಣ್ಮಕ್ಕಳಲ್ಲಿ ನಮ್ಮ ಹೋರಾಟ ಇಲ್ಲ. ನಿಜ, ವ್ಯಕ್ತಿಯೊಬ್ಬ ಸಾಯುವ ಕಾಲಕ್ಕೆ ಮನಸ್ಸಲ್ಲಿ ಆಸೆ ಇಟ್ಟುಕೊಂಡು ಸತ್ತಂತಾದ್ರೆ ಆತನ ಪುನರ್ಜನ್ಮಕ್ಕೆ ಅದು ಕಾರಣವಾಗುತ್ತದೆ. ಗಂಡ ಸಾದವರು ನಿನ್ನ ಜೊತೆ ಕಾಳಗವನ್ನು ಮಾಡಿ ಗೆಲ್ಲುವುದಕ್ಕೆ ಸಾಧ್ಯವಿಲ್ಲ. ಹೆಣ್ಣಲ್ಲಿ ನೀನು ಹೋರಾಟ ಮಾಡುವುದಿಲ್ಲ. ಅದಕ್ಕೆ ಬೇಕಾಗಿ ಅತ್ತ ಗಂಡು ಅಲ್ಲದ, ಇತ್ತ ಹೆಣ್ಣು ಅಲ್ಲದ ಒಂದು ವ್ಯಕ್ತಿಯಾಗಿ, ಒಂದು ಶಕ್ತಿಯಾಗಿ ಬಂದು ನಿನ್ನ ಸಾವಿಗೆ ಕಾರಣ ಆಗುತ್ತೇನೆ. ಭೀಷ್ಮ, ಭೀಷ್ಮ ಒಬ್ಬ ಹೆಣ್ಣು ಹೃದಯಾಗಿ ಹೆಣ್ಣಿನ ಮನಸ್ಸಿಯನ್ನು ಅರ್ಥ ಮಾಡಿಕೊಳ್ಳಲಿಲ್ಲ. ಬಿಡು, ಒಬ್ಬ ಗಂಡಸಾಗಿ, ಒಬ್ಬ ಪ್ರಜೆಯಾಗಿ ಹೆಣ್ಣನ್ನು ಯಾವ ರೀತಿ ನಡೆದುಕೊಂಡು ಬರಬೇಕೆನ್ನುವುದಾಗಿ ಮತ್ತೊಬ್ಬರಿಗೆ ದಾರಿದೀಪವಾಗಿದ್ದವ ನೀನಂತೆ. ಹಾಗಿದ್ರೆ ನನ್ನ ಜೀವನವನ್ನೇ ಚೆಲ್ಲಾಟ ಆಡಿಬಿಟ್ಟೆ. ಚಂದ್ರ ವಂಶದ ಉಳಿವಿಗಾಗಿ, ನೀನಾಡಿದಂತಹ ನುಡಿಯನ್ನು ಉಳಿಸುವುದಕ್ಕಾಗಿ ನನ್ನ ಜೀವನವನ್ನು ಹಾಳು ಮಾಡಿದಂತಹ ನಿನ್ನ ಚಂದ್ರವಂಶ ನಿನ್ನೆದುರು ನಾಶವಾಗಿ ಹೋಗ್ಲಿ. ಬಿಡು, ನಿನ್ನ ವಂಶದಲ್ಲಿ ಹುಟ್ಟಿದಂತಹ ಮಕ್ಕಳು ಬದುಕುವುದಿಲ್ಲ. ಭೀಷ್ಮ, ಇನ್ನು ನನಗೆ ಬದುಕು ಬೇಡ. ಅದೋ ಕಾಣುತ್ತಾ ಇದೆ, ದಗದಗನೆ ಉರಿಯುತ್ತಾ ಉಂಟು ಬೆಂಕಿ. ಆ ಬೆಂಕಿಗೆ ಹಾರಿ ನನ್ನ ಜೀವವನ್ನು ಆ ಅಗ್ನಿಗೆ ನಾನು ಅರ್ಪಿಸ್ತೇನೆ. ಅಯ್ಯೋ ಅಯ್ಯೋ ಅಯ್ಯೋ, ನೋಡಿದೆ ಭೀಷ್ಮ, ದಗದಗನೆ ಉರಿಯುತ್ತಿರುವಂತಹ ಬೆಂಕಿ ನನ್ನ ಕಾಲುಗಳನ್ನೇ ಸುಡುತ್ತಾ ಇದೆ. ಭೀಷ್ಮ, ನನ್ನ ಕಾಲುಗಳನ್ನೇ ಸುಟ್ಟೆಯ ಹೊಸ್ತಿ ಲಕ್ಕೀಲನ್ನು ತುಳಿದು ಅಂತಃಪುರದ ಒಳಗೆ ಸೇರಬೇಕಾದ ಹೆಣ್ಣು ನಾನು. ಅಂತಹ ನನ್ನ ಕಾಲುಗಳನ್ನೇ ಸುಟ್ಟೆಯ. ಕೇಳು ಈ ಅಂಬೆಯ ಮಾತು. ನಿನ್ನ ಅರಮನೆಯನ್ನು ಸೇರುವಂತಹ ಸೊಸೆ ಬೆಂಕಿಯಲ್ಲಿ ಹುಟ್ಟಿದ ಹೆಣ್ಣೆ ಆಗಲಿ. ಹಾ, ಅದು ಮೇಲೆದ್ದಂತ ಬೆಂಕಿ ನನ್ನ ತೊಡೆಗಳನ್ನೇ ಸುಡುತ್ತಾ ಉಂಟು. ಭೀಷ್ಮ, ತೊಡೆಗಳನ್ನೇ ಸುಡುತ್ತಾ ಉಂಟು. ಮಗುವನ್ನು ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡು ಪ್ರೀತಿಯಿಂದ ಸಾಕಬೇಕೆಂದಾಗಿ ಆಸೆ ಪಟ್ಟುಕೊಂಡೆ. ಅಂತಹ ನನ್ನ ತೊಡೆಗಳನ್ನೇ ಸುಟ್ಟುಬಿಟ್ಟೆಯ ಭೀಷ್ಮ, ಸುಟ್ಟುಬಿಟ್ಟೆಯ. ಸರಿಯಾಗಿ ನಾನು ಆಡುವಂತಹ ಮಾತನ್ನು ನೆನಪಿಟ್ಟು ನೀನು ಕೇಳಬೇಕು. ನಿನ್ನ ವಂಶದಲ್ಲಿ ಹುಟ್ಟಿದಂತಹ ಮಕ್ಕಳು ತೊಡಮುರಿದು ವಿಶ್ವಾಸ. ನನ್ನ ಮಾನವನ್ನು ಮುಚ್ಚುವುದಕ್ಕಾಗಿ ಸೀರೆಯನ್ನು ಉಟ್ಟುಕೊಂಡಿದ್ದೆ. ನನ್ನ ಮಾನದ ರಕ್ಷಣೆ ಆದಂತಹ ಸೀರೆ ಸೆರಗು ಅದು ಉರಿಯುತ್ತಾ ಉಂಟು. ಸರಿ ಭೀಷ್ಮ, ಸರಿ, ನಿನ್ನ ಅಂತಃಪುರವನ್ನು ಸೇರಿದಂತಹ ಸೊಸೆಗೆ ಸೀರೆಯ ಸೌಭಾಗ್ಯ ಹೋಗ್ಲಿ. ಭೀಷ್ಮ ಹೋಗ್ಲಿ, ನಾನು ಸಾಯ್ತೇನೆ. ಭೀಷ್ಮ, ತಗನೆ ಉರಿಯುತ್ತಿರುತ್ತ ಬೆಂಕಿ ನನ್ನ ಹೊಟ್ಟೆಯನ್ನೇ ಸುಡುತ್ತಾ ಉಂಟು. ನಿನ್ನನ್ನು ಮದುವೆಯಾಗಿ ಸುಂದರವಾದ ಮಗುವಿಗೆ ಜನ್ಮ ನೀಡಬೇಕೆಂದು ಆಶೆಯನ್ನು ಪಟ್ಟಿದ್ದೆ. ಹೆಣ್ಣು ಜನ್ಮ ಸಾರ್ಥಕವಾಗುವಂತೆ, ಯಾಕಂದ್ರೆ ಮಗುವನ್ನು ಪಡೆಯಬೇಕಂತೆ. ಅಂತ ನನ್ನ ಉದರಕ್ಕೆ ಕಿಚ್ಚಿನ ಕಲ್ಯಾಣ ಇಟ್ಟು ಬಿಟ್ಟೆಯ ಭೀಷ್ಮ. ಇದು ನಿನ್ನ ವಂಶದಲ್ಲಿ ಹುಟ್ಟುವಂತ ಮಕ್ಕಳಿಗೆ ಪೂರ್ಣ ತಾಯ್ತನ ಸೌಭಾಗ್ಯ. ಹೋಗ್ಲಿ ಭೀಷ್ಮ, ಹೋಗ್ಲಿ. ಭೀಷ್ಮ, ಮೇಲೆದಂತಹ ಬೆಂಕಿ ನನ್ನ ಯೌವನ ಧ್ವಜ ತನಗಳನ್ನೇ ಸುಡುತ್ತಾ ಇದೆ. ಭೀಷ್ಮ, ಸುಡುತ್ತಾ ಇದೆ. ಮಗುವೊಂದನ್ನು ಹಡೆದು ನನ್ನ ತೊಡೆಯ ಮೇಲೆ ಕುಳ್ಳಿರಿಸಿ ಜೋಗಳವನ್ನು ಹಾಡಿ ಎದೆ ಹಾಲನ್ನು ಉಡಿಸಬೇಕೆನ್ನುವುದಾಗಿ ನಾನು ಕನಸು ಪಟ್ಟುಕೊಂಡಿದ್ದೆ. ನನ್ನ ಕೆಲಸವು ನೀರ ಮೇಲಿಟ್ಟ ಹೋಮನ ತೆರನಾಗಿ ಮಾಡಿಬಿಟ್ಟೆ. ನನ್ನ ಸ್ಥಳಗಳಲ್ಲೇ ಸುಟ್ಟುಬಿಟ್ಟೆಯ ಭೀಷ್ಮ, ಸುಟ್ಟುಬಿಟ್ಟೆಯ. ನಿನ್ನ ವಂಶದಲ್ಲಿ ಹುಟ್ಟಿದಂತಹ ಮಕ್ಕಳಿಗೆ ತಾಯಿ ತರದ ಹಾಲು ಕೊಡುತ್ತ ಸೌಭಾಗ್ಯ ಸಿಗಲಿ ಭೀಷ್ಮ, ಸಿಗಲಿ. ಕೇಶರಾಶಿಗಳಲ್ಲಿ ಸುಡುತ್ತಾ ಇದೆ. ಕರಟಿ ಕವರಿ ಹೋದಂತಹ ಆ ಕಮಟು ವಾಸನ ಮೂಗಿಗೆ ಬಡಿಯುತ್ತಾ ಉಂಟು. ಭೀಷ್ಮ, ನನ್ನ ಕೂದಲಿಗೆ ಬೆಂಕಿಯನ್ನಿತ್ತೀಯ ಭೀಷ್ಮ, ಬೆಂಕಿಯನ್ನಿತ್ತೀಯ. ಸರಿ ಸರಿ, ನಿನ್ನ ನಿನ್ನ ಮನೆಯನ್ನು ಸೇರಿದಂಥ ಸೊಸೆಗೆ ಮುಟಿ ಕಟ್ಟುವಂಥ ಸೌಭಾಗ್ಯ ಹೋಗಲಿ ಭೀಷ್ಮ. ಅದು ಅದು ದಗದಗನೆ ಉರಿಯುತ್ತಿರುವಂತಹ ಬೆಂಕಿ ನನ್ನ ಕಣ್ಣುಗಳನ್ನೇ ಸುಡುತ್ತಾ ಇದೆ ಭೀಷ್ಮ, ಕಣ್ಣುಗಳನ್ನೇ ಸುಡುತ್ತಾ ಇದೆ. ಜೀವನದಲ್ಲಿ ಎಷ್ಟು ಆಸೆಯನ್ನು ಕಾಣಬೇಕೆನ್ನುವುದಾಗಿ ಹಂಬಲನ್ನು ಪಟ್ಟುಕೊಂಡೆ. ಅಂತಹ ನನ್ನ ಕಣ್ಣುಗಳಿಗೆ ಬೆಂಕಿಯನ್ನು ಇಟ್ಟು ಬಿಟ್ಟೆ ಭೀಷ್ಮ, ಬೆಂಕಿಯನ್ನು ಇಟ್ಟು ಬಿಟ್ಟೆ. ಅಂಬೆ ಮಾಡುವಂತಹ ಶಪಥವನ್ನು ಕೇಳು ಕೇಳು ಕೇಳು. ನಿನ್ನ ವಂಶದಲ್ಲಿ ಹುಟ್ಟಿದಂತಹ ಮಗು ಹೋಗಲಿ ಭೀಷ್ಮ, ಹೋಗಲಿ ಭೀಷ್ಮ. ನಾನು ಸಾಯ್ತಾ ಇದ್ದೇನೆ, ನೀನು ನಗಾಡು, ನೀನು ನಗಾಡು, ನಾನು ಸಾಯ್ತಾ ಇದ್ದೇನೆ.